ದಾನಲಿಂಗೇಶ್ವರಿಗೆ ನಮೋ ನಮೋ ಓಂ ನಮೋ पद्महस्त सरस्वती नमो विजयलक्ष्मी महालक्ष्मी नमो पद्महस्त सरस्वती नमो विजयलक्ष्मी महालक्ष्मी नमो नाडमात प्रज्ञात गंगा देविगे नमो नमो नाडमात प्रज्ञात गंगा देविगे नमो नमो ओम नमो नारायण नमो ओम नमो कल्पतरुवे सिद्धि विनायक बुद्धि प्रदायक सिद्धि विनायक बुद्धि प्रदायक दानलिंगेश्वर के नमो नमो ओम नमो त्यागी योगिಗಳಿಗೆ ನಮೋ ನಮೋ ಶರಣು ಸಾಧು ಮಾ ಸಂತಾಪತಿಗಳಿಗೆ ತ್ಯಾಗಿ ಯೋಗಿಗಳಿಗೆ ನಮೋ ನಮೋ ಚರಣ ಕೆಳಗೆ ವರ ಬೇಡಕ್ಕೆ ಜಯ ನೀಡರೆ ನಮೋ ನಮೋ ಶರಣ ಕೆಳಗೆ ವರ ಬೇಡಕ್ಕೆ ಜಯ ನೀಡರೆ ನಮೋ ನಮೋ ಓಂ ನಮೋ कल्पतरुवे सिद्धि विनायक बुद्धि प्रदायक सिद्धि विनायक बुद्धि प्रदायक दानलिंगेश्वर के नमो नमो ओम नमो ओम नमो ओम नमो श्री गुरु दानलिंगेश्वर नमो ಇನ್ನೊಮ್ಮೆ ಧರೆಗೆ ಬಾ ದೇವಾಧಾನಲಿಂಗೇಶ ಇನ್ನೊಮ್ಮೆ ಧರೆಗೆ ಬಾ ದೇವಾಧಾನಲಿಂಗೇಶ ಇನ್ನೊಮ್ಮೆ ಧರೆಗೆ ಬಾ ಸಕಲ ಶಾಂತಿಯಾಗಿ ಬಾ ನಿತ್ಯ ಜ್ಯೋತಿಯಾಗಿ ಬಾ ಸತ್ಯ ಶಾಂತಿಯಾಗಿ ಬಾ ನಿತ್ಯ ಜ್ಯೋತಿಯಾಗಿ ಬಾ ದೇವಾಧಾನಲಿಂಗೇಶ
ಹಲೋ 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 ಬಡವರ ಬಾಳಿಗೆ ನೀನಾಗುತ್ತಾರೆ ದೀಪ. ಬಡವರ ಬಾಳಿಗೆ ನೀನಾಗುತ್ತಾರೆ ದೀಪ. ಬಡವರ ಬಾಳಿಗೆ ನೀನಾಗುತ್ತಾರೆ ದೀಪ. ದೇವಧಾನಲಿಂಗೇಶ ಇನ್ನೊಮ್ಮೆ ಧರೆಗೆ ಬಾ. ದೇವಧಾನಲಿಂಗೇಶ ಇನ್ನೊಮ್ಮೆ ಧರೆಗೆ ಬಾ. ಸತ್ಯ ಶಾಂತಿಯಾಗಿ ಬಾ, ನಿತ್ಯ ಜ್ಯೋತಿಯಾಗಿ ಬಾ. ಸತ್ಯ ಶಾಂತಿಯಾಗಿ ಬಾ, ನಿತ್ಯ ಜ್ಯೋತಿಯಾಗಿ ಬಾ. ದೇವಧಾನಲಿಂಗೇಶ ಇನ್ನೊಮ್ಮೆ ಧರೆಗೆ ಬಾ. ಇನ್ನೊಮ್ಮೆ ಧರೆಗೆ ಬಾ. ಇನ್ನೊಮ್ಮೆ ಧರೆಗೆ ಬಾ. ಹೇ ದೇವ ಧಾನಲಿಂಗೇಶ್ವರನೇ, ನಿನ್ನ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಪ್ಪ. ಹೇ ತಾಯಿ ಎಲ್ಲಮ್ಮ ತಾಯಿ, ನಿನ್ನ ಅನುಗ್ರಹ ಕೂಡ ಸದಾಕಾಲ ಇರಲಿ. ತಾಯಿ ಜಗನ್ಮಾತೆ ಜಗಜ್ಜನನಿಯೇ ಎಲ್ಲಮ್ಮ ತಾಯಿ, ನಿನ್ನಲ್ಲಿ ಇವತ್ತು ಕರ ಮುಗಿದು ಬೇಡಿಕೊಳ್ಳೋದೇನೆಂದರೆ ನನ್ನ ಪತಿದೇವರಿಗೆ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯವನ್ನು ಕೊಟ್ಟು ಕಾಪಾಡುವಂತ ನಿನ್ನಲ್ಲಿ ಕರ ಮುಗಿದು ಬೇಡಿಕೊಳ್ತೀನಿ. ಅಷ್ಟೇ ಅಲ್ಲ, ನಾನು ಜೀವಂತವಾಗಿರೋವರೆಗೂ ಮುತ್ತೈದೆ ಸೌಭಾಗ್ಯವನ್ನು ಕಲ್ಪಿಸಿಕೊಡು ಅಂತ ನಿನ್ನಲ್ಲಿ ಕರ ಮುಗಿದು ಬೇಡಿಕೊಳ್ತೀನಮ್ಮ. ಕರ ಮುಗಿದು ಬೇಡಿಕೊಳ್ತೀನಿ. ನಮ್ಮನ್ನು ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ. ಶ್ರೀದೇವಿ ಪೂಜೆ ಮುಗೀತು. ಬನ್ರಿ, ಇದೀಗ ತಾನೇ ಪೂಜೆ ಮುಗಿಸಿದ್ದೇನೆ. ನೀವು ಪ್ರಸಾದವನ್ನು ತೆಗೆದುಕೊಳ್ಳಿ. ಶ್ರೀದೇವಿ ಈ ಹೇಳ್ಕೊಳ್ಳೋ ಎಲ್ಲವನ್ನ ಹತ್ತಿರೋಗಿ ಏನಂದ ಬೇಡಿಕೊಂಡಿ? ಸ್ವಾಮಿ, ಆ ಎಲ್ಲಮ್ಮ ತಾಯಿ ಹತ್ರ ನಮ್ಮ ಬಾಳು ಇದೇ ರೀತಿ ಸುಗಮವಾಗಿ ಸಾಗುವಂತೆ ಮಾಡುವಂತ ಆ ದೇವರಲ್ಲಿ ಬೇಡಿಕೊಂಡೆ. ಇನ್ನೆಲ್ಲಿ ಬಂಗಾರ ಹೋಗಿ ಶ್ರೀದೇವಿ ಈ ಬಡವನು ಬಾಳು. ಬರೇ ಅಗರ್ಭ ಶ್ರೀಮಂತರು ಮಹಾರಾಷ್ಟ್ರದ ಆಂಧ್ರ ಕೇರಳ ಬಂಗಾರ ಕೊಡುವ ಭಕ್ತರಿಗೆ ಸೌಭಾಗ್ಯ ನೀಡುವ ನಿನ್ನ ರೇಣುಕ ಮಾತೆ. ಸ್ವಾಮಿ, ಯಾಕ್ರಿ ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ. ನೀವು ನಂಬಿದವರಿಗೆ ಯಾವತ್ತೂ ಆ ತಾಯಿ ಕೈ ಬಿಡೋದಿಲ್ಲ. ನೀವು ದಯವಿಟ್ಟು ಮನಸ್ಸಿಗೆ ತಾಪಾಗಿದೆ ಅಂತ ಈ ರೀತಿ ಮಾತಾಡಬೇಡಿ. ಆ ತಾಯಿ ಯಾವತ್ತೂ ನಮ್ಮ ಕೈ ಬಿಡುವುದಿಲ್ಲ ರೀ, ಕೈ ಬಿಡುವುದಿಲ್ಲ. ಇಲ್ಲ ಶ್ರೀದೇವಿ ಇಲ್ಲ, ಈ ತಾಯಿ ನಡು ನೀರಿನಲ್ಲಿ ಕೈ ಬಿಡುವುದಿಲ್ಲ ನಿಜ. ಆದರೆ ಇವಳನ್ನು ನಂಬಿದ್ರು ಜೀವನ ಮರಕ್ಕೆ ವೇಣಿ ಹಾಕಿಕೊಳ್ಳೋದು ಪ್ರಸಂಗ ಬಂದಿದೆ ಶ್ರೀದೇವಿ. ಮರಕ್ಕೆ ವೇಣಿ ಹಾಕಿಕೊಳ್ಳೋದು ಪ್ರಸಂಗ ಬಂದಿದೆ. ಸ್ವಾಮಿ, ಮನಸ್ಸಿಗೆ ಆದ ತಾಪದಿಂದ ಈ ರೀತಿ ಆ ತಾಯಿಗೆ ಜರಿದು ಮಾತಾಡ್ತಿದ್ದೀರಿ. ಕೊಲ್ಲುವನು ಒಬ್ಬನಾದ್ರೆ ಕಾಯುವನು ಒಬ್ಬನು ಇದ್ದೇ ಇರ್ತಾನೆ. ಹೀಗಿರುವಾಗ ಆ ತಾಯಿಗೆ ನಾವು ಮನಸ್ಫೂರ್ತಿಯಾಗಿ ನಾವು ಪೂಜೆ ಮಾಡಿದ್ರೆ ಖಂಡಿತವಾಗಿಯೂ ಯಾವತ್ತೂ ಕೈ ಬಿಡದಲ್ಲಿರಿ. ಆ ಭರವಸೆ ನನಗಿದೆ. ಹಾಗಾದ್ರೆ ಇದೇ ಸಂತೋಷ ಸಮಯದಲ್ಲಿ ಸೋಸಿ ಹೊರಬರಲಿ ಒಂದು ಇಂಪದ ಗೀತೆ. ಹೌದೇನು? ಹಾಗಾದ್ರೆ ನಿಮ್ಮ ಇಚ್ಛೆಯಂತೆ ಆಗಲಿ. ಮಂಗಲವೇ ನಿಬಾರಿ ಮಗಚಲವೇ ಬಲಿಬಾರೆ ಬಲಿಬಂದು ಸಿಹಿಗುತ್ತು
ನೀಡೋ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ ತುಂಬಾ ಕುಂಟಿಕನೆ ಈ ನಿನ್ನ ನರ್ತನೆಯನ್ನು ನೋಡಿ ನನ್ನ ಮನದಲ್ಲಿ ತುಂಬಾ ಖುಷಿಯಾಗಿದೆ ಹಿಂಗೆ ಅಪ್ಪಿಕೊಂಡು ನಿಂತಿರ್ತಾವ ನಾವು ಸಿಹಿ ಮುತ್ತಿನ ಕಾಣಿಕೆ ಬಾರಿ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ ಹಿಂಗೆ ಮುಚ್ಕೊಂಡು ಪ್ರೀತಿ ಮಾಡಿದ್ವು ನಾವು ನಮ್ಮ ಪ್ರೀತಿ ಒಟ್ಟು 4 ಜನರ ಎದುರಿಗೆ ಗೊತ್ತಾಗಬೇಕು ಹಿಂಗೆ ಮುಚ್ಕೊಂಡಿರ್ತೀರಿ ಹಾಗೆ ಚಿನ್ನ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ
ಕಲ್ಪನೆ ಈ ಬಾಲ ಬಹಿಳಕ್ಕೆ ಜೊತೆಯಾದಿನಿ ಹೀಗೆ ಲಾಲಾ ಹೇಗೆ ಲಾಲಾ ಈ ಪ್ರೇಮದ ಕವಿ ಕಲ್ಪನೆ ಈ ಬಾಲ ಬಹಿಳಕ್ಕೆ ಜೊತೆಯಾದಿನಿ ನನ್ನ ಮುನಿ ಬಾ ನನ್ನ ಚೆಲುವೆ ಬಲಿವಾ ಬಲಿಬೋದು ಸಿಹಿ ಹೊತ್ತು ನೀವ ಸಿಹಿ ಮುದ್ದಿನ ಕಾಣಿಕೆ ಈ ಬಾರಿ ನನ್ನ ಸನಿಗೆ ಅಣ್ಣ ಅತ್ತಿಗೆ ಬಾರಪ್ಪ ಸೋದರ ಈಗ ಬಂದೇನಪ್ಪ. ಹೌದಣ್ಣ ಈಗ ತಾನೇ ಬಂದೆ ಆಶೀರ್ವಾದಿಸಣ್ಣ. ತಮ್ಮ ಮೊದಲು ಹೇಳ್ಕೊಳ್ಳಿ ಎಲ್ಲ ಮನೆಗೆ ನಮಸ್ಕಾರ ಮಾಡು. ನನ್ನ ಆಶೀರ್ವಾದ ಸದಾ ನಿನ್ನ ಮೇಲೆ ಇದ್ದೇ ಇರುತ್ತೆ. ಹೇಳು ಸೋದರ ಹೇಳು, ನೀ ಯಾವಾಗಲೂ ಪ್ರಥಮ ಪದವಿಯಲ್ಲಿ ಪಾಸ್ ಆಗುತ್ತೆಂದು ನಾ ತಾಯಿಯಲ್ಲಿ ಬೇಡಿಕೊಂಡಿದ್ದೇನೆ. ಅತ್ತಿಗೆ ನೀನು ಕೂಡ ಆಶೀರ್ವಾದಿಸಮ್ಮ. ನೋಡಪ್ಪ, ನನ್ನ ಆಶೀರ್ವಾದ ಯಾವಾಗಲೂ ನಿನ್ನ ಜೊತೆಗೆ ಇದ್ದೇ ಇರುತ್ತೆ. ನೀನೊಬ್ಬ ಶೂರ ಧೀರ ವೀರ ಸರದಾರನಾಗಿ ಬಾಳುವಂತ ನಾನಿನಲ್ಲಿ ನಾನು ಯಾವತ್ತೂ ಆಶಿಸ್ತೀನಿ. ಅದು ಆ ದೇವತ್ರ ಯಾವಾಗ ಪೂಜೆ ಮಾಡ್ತೀನೋ ನಾನು ಅದನ್ನೇ ಬೇಡಿಕೊಳ್ಳೋದು. ಅತ್ತಿಗೆ ಶ್ರೀರಾಮಚಂದ್ರನ ತಾಯಿ ನನ್ನಣ್ಣ, ಸೀತಾದೇವಿ ಅಂತ ನನ್ನ ಅತ್ತಿಗೆ, ನನ್ನ ಕುಲದೇವರಾದ ಶ್ರೀ ಗುರು ದಾನಲಿಂಗೇಶನ ಆಶೀರ್ವಾದ ಸದಾ ಈ ಕಂದನ ಮೇಲೆ ಇರುವಾಗ ನನಗೆ ಯಾವ ಅಂಜಿಕೆ ಇಲ್ಲ ಅತ್ತಿಗೆ, ಯಾವ ಅಂಜಿಕೆ ಇಲ್ಲ. ತಮ್ಮ ಸೋದರ, ನಿನಗೆ ಕಾಲೇಜಿನಲ್ಲಿ ಇಂಜಿನಿಯರ್ ಅನ್ನು ಸೀಟ್ ಸಿಕ್ಕಿತೆ. ಅಣ್ಣ, ಕಾಲೇಜಿನಲ್ಲಿ ನನಗೆ ಇಂಜಿನಿಯರಿಂಗ್ ಅಡ್ಮಿಷನ್ ಸಿಕ್ಕಿತ್ತು. ಆದರೆ ಯಾಕಪ್ಪ ವೈದ್ಯನ ಮಾತಿನಲ್ಲಿ ಆದರೆ ಎಂಬ ಶಬ್ದ ಏನಾಯ್ತಪ್ಪ, ಹೇಳು ಅದನ್ನಾದ್ರು. ಹತ್ತಿಗೆ ನಮ್ಮಂತ ಬಡ ವಿದ್ಯಾರ್ಥಿಗಳು ಎಷ್ಟು ರ್ಯಾಂಕ್ ಪಡೆದರೂ ಪ್ರಯೋಜನ ಇಲ್ಲ ಅತ್ತಿಗೆ, ಪ್ರಯೋಜನ ಇಲ್ಲ. ಈ ದೇವರನ್ನು ಮಾನವವ ಮಹಾ ಮೋಸಗಾರ ಅತ್ತಿಗೆ, ಮಹಾ ಮೋಸಗಾರ. ಈ ದೇವರು ಹಣದ ಮೋಹಕ್ಕೆ ಮಣಿದು ಮಂದಿರದಲ್ಲಿ ಬರೀ ಕಲ್ಲು ಮೂರ್ತಿಯಾಗಿ ನೆಲೆಸಿದನೆ ಅತ್ತಿಗೆ ಈ ಕಲಿಯುಗದ ದೇವರು. ತಮ್ಮ ಸತ್ಯ ಏನದಂದು ತಿಳಿಸಿ ಹೇಳಪ್ಪ. ಅಣ್ಣ, ನಮ್ಮಂತ ಬಡ ವಿದ್ಯಾರ್ಥಿಗಳು ಕೂಲಿ ಕೆಲಸ ಮಾಡಿ ಕಾಲೇಜ್ ಓದಿ ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡಿಸಲು ಹೋದ್ರೆ ಆಗ ಸೀಟ್ ದೊರಕಿತ್ತಣ್ಣ, ದೊರಕಿತ್ತು. ಆದ್ರೆ ಸಿಕ್ಕ ಸೀಟು ಈಗ ಇಲ್ಲೇನು ಹೊರ ತಳ್ಳಿದ್ರಣ್ಣ, ಹೊರ ತಳ್ಳಿದ್ರು. ಅದು ಅಲ್ಲದೆ ಡೋನೇಷನ್ ಎಂಬ ಹೆಸರಲ್ಲಿ ಲಂಚ ಕೇಳಿದ್ರಣ್ಣ, ಲಂಚ ಕೇಳಿದ್ರು. ಅದಕ್ಕೋಸ್ಕರ ಶಿಕ್ಷಣ ನಿಲ್ಲಿಸಿ ಹೊಲದಲ್ಲಿ ಕೆಲಸ ಮಾಡಬೇಕೆಂದು ತೀರ್ಮಾನ ತೆಗೆದುಕೊಂಡಿದ್ದೇನೆ. ಏನಪ್ಪ ಏನಪ್ಪ ಏನು ಮಾತಾಡ್ತಿದ್ಯಾ ನೀನು? ಏನು ನೀನು ಕಲಿಯುವುದನ್ನು ಬಿಟ್ಟು ನಾನು ದುಡಿತೀನಿ ಅಂತ ಹೇಳ್ತಿದ್ಯೇನು? ನಿನ್ನ ಬಾಯಲ್ಲಿ ಇಂಥ ಮಾತುಗಳೇನು? ನಿಮ್ಮಣ್ಣ ನನ್ನ ಹಾಗೆ ನನ್ನ ತಮ್ಮ ದುಡಿಬಾರ್ದು, ಅವನು ದೊಡ್ಡ ಸಾಹೇಬ್ನಾಗಬೇಕು, ದೊಡ್ಡ ಅಧಿಕಾರಿ ಆಗಬೇಕು ಅಂತ ಕನಸನ್ನು ಕಾಡ್ತಾ ಇದ್ದಾರೆ ಆ ನಿಮ್ಮಣ್ಣ. ನಿನ್ನ ಓದಿಗಾಗಿ ಹಗಲು ರಾತ್ರಿ ಅನ್ನದೆ ಹೊಲದಲ್ಲಿ ಬಿಸಿಲು ಚಳಿ ಇಲ್ಲದೆ ಕಷ್ಟಪಟ್ಟು ದುಡಿತಾ ಇದ್ದಾರೆ ಆ ನಿಮ್ಮಣ್ಣ. ಈಗ ನಿಮ್ಮ ಅಣ್ಣನಿಗೆ ಹೇಳುವ ಮಾತು ನಾನು ಓದೋದಿಲ್ಲ, ನಾನು ದುಡಿತೀನಿ ಅಂತ ಹೇಳ್ತಿದೀಯಲ್ಲ, ಯಾಕೋ ಇಂತ ಮಾತಾಡ್ತಿದೀಯ? ನಿಮ್ಮಣ್ಣ
ನಾನು ತುಂಬ ಕಷ್ಟಪಟ್ಟು ದುಡಿತಾ ಇದ್ದೀನಿ. ನನ್ನ ತಮ್ಮ ಕೂಡ ಇದೇ ರೀತಿ ಕೂಲಿ ನಾಲಿ ಮಾಡಬಾರ್ದು ಅಂತ ತಾನೇ ನಿನಗೆ ಓದಿಸ್ತಾ ಇರೋದು. ಯಾಕೋ ಇಂತ ಮಾತಾಡ್ತಿದೀಯಾ? ಅತ್ತಿಗೆ, ನೀ ಕೊಟ್ಟ ತುತ್ತು ನನ್ನ ತೋಳಿಗೆ ತಾಕತ್ತು. ಒಕ್ಕಲಿಗರ ಮನೆತನದಲ್ಲಿ ಹುಟ್ಟಿ ರೈತನಾಗಿ ಬಿತ್ತಿ ಬೆಳೆ ತೆಗೆದ್ರೆ ಯಾವ ಅಪರಾಧ ಆಗಲಾರದು ಅತ್ತಿಗೆ, ಆಗಲಾರದು. ಈ ನಮ್ಮ ಬಡವರ ಮನೆ ಬಂಗಾರದ ಅರಮನೆ ಆಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ ಅತ್ತಿಗೆ, ಯಾವ ಸಂದೇಹವೂ ಇಲ್ಲ. ನೋಡ್ತಮ್ಮ, ನಿನಗೆ ಭೂಮಿ ಕೆಲಸಕ್ಕೆ ಕಳಿಸಿದ್ರಿ, ಎಲ್ಲಿ ಬಿಸಿಲಿಗೆ ಬಾಡಿ ಬಿಡುತ್ತಾನೆ ಎಂದು ನಿನ್ನನ್ನು ಕೂಲಿ ಕೆಲಸಕ್ಕೆ ಹಚ್ಚುದಿಲ್ಲ ಈ ನಿನ್ನ ಅಣ್ಣ. ಅಂತವರಲ್ಲಿ ಭೂಮಿಯಲ್ಲಿ ವ್ಯವಸಾಯ ಮಾಡ್ತೇನೆಂದು ನುಡಿತಿರುವಲ್ಲ, ಆಕಾಶದಂತಿರುವ ಈ ನನ್ನ ಅಂತರಾಳದಲ್ಲಿ ಗುಡುಗು ಸಿಡಿಲು ಅರಬಡಿಸಿ ಅಪ್ಪಳಿಸಿದಂತಾಗಿದ್ದು ನನ್ನ ಆತ್ಮದಲ್ಲಿ. ನನಗೆ ಎಷ್ಟು ತೊಂದರೆ ಬರಲಿ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೀನಿ ತಮ್ಮ, ನಾನು ನಿನ್ನನ್ನು ಚೆನ್ನಾಗಿ ಅಣ್ಣ. ಎಷ್ಟು ದಿವಸ ನೀನು ಕೂಲಿ ನಾಲಿ ಮಾಡಿ ನನಗೆ ಶಾಲೆ ಕಲಿಸಿದ್ದೆ. ಇನ್ನು ಮುಂದೆ ಸಾಲದ ಬಾಧೆಯಲ್ಲಿ ಇರಬಾರದು ಎಂದು ತಿಳಿದು ನಾನು ಜಮೀನಿನಲ್ಲಿ ದುಡಿಬೇಕೆಂದು ತೀರ್ಮಾನ ಮಾಡಿರುವೆ. ತೀರ್ಮಾನ ಮಾಡಿರುವೆ. ಈ ನಿನ್ನ ಅಣ್ಣ ಅತ್ತಿಗಿರುವವರೆಗೂ ಎಂದಿಗೂ ಭಯ ಪಡಿಬೇಡ್ತಮ್ಮ, ನೀನು ಭಯ ಪಡಿಬೇಡ. ನಾವು ಆ ಶ್ರೀಮಂತರ ಮನೆಯಲ್ಲಿ ಜೀತದ ಆಗಿ ದುಡಿದು ನಿನಗೆ ದುಡ್ಡು ತಂದು ಕೊಡ್ತೀನಿ, ನೀನು ಚಿಂತಿಸಬೇಡತಮ್ಮ, ನೀನು ಚಿಂತಿಸಬೇಡ. ಅಣ್ಣ, ಅತ್ತಿಗೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ ಈ ನಿಮ್ಮ ಸಹೋದರನ ಮೇಲೆ. ಇಂಥ ವಯಸ್ಸಿನಲ್ಲಿ ದುಡಿದ ದುಡ್ಡು ಕೊಡುತ್ತೇನೆ ಎಂದಿರುವೆಲ್ಲ, ಸಾಯುವವರೆಗೂ ಸಾಲದಲ್ಲೇ ಕೊಳೆಬೇಕೆಂದಿರುವರ ಭ್ರಷ್ಟ ಅಧಿಕಾರಿಗಳು ಹೆಚ್ಚಾಗಿದ್ದಾರೆ ಈ ಪ್ರಪಂಚದಲ್ಲಿ. ಅದಕ್ಕೋಸ್ಕರ ಶಿಕ್ಷಣ ನಿಲ್ಲಿಸಿ ಹೊಲದಲ್ಲಿ ದುಡಿಯಬೇಕೆಂದು ನಿರ್ಧಾರ ಮಾಡಿರುವೆ. ನಿರ್ಧಾರ ಮಾಡಿರುವೆ. ಏ ಹುಚ್ಚಪ್ಪ, ನಿನಗೆ ಎಷ್ಟು ಹೇಳಿದ್ರು ತಿಳಿದುಕೊಳ್ಳೋದಿಲ್ಲ. ಇದೇ ನಿನ್ನ ದೈವದಲ್ಲಿದ್ರೆ ಯಾರ್ಯಾರು ಮಾಡೋದು ಸಾಧ್ಯ? ನೋಡ್ತಮ್ಮ, ನಿನಗೊಂದು ಮರ್ಯಾದಂತೆ ಮಾತು ಹೇಳ್ತೀನಿ, ಮನದಲ್ಲಿ ಇಟ್ಟುಕೊಂಡು ಕೇಳು. ಆಳಾಗಿ ದುಡಿದು ಅರಸನಾಗು, ಆದ್ರೆ ಉಂಡು ಮನೆ ದ್ರೋಹ ಮುಗಿಬೇಡ. ಇದೇ ನಿನ್ನ ಅಣ್ಣನ ಆಜ್ಞೆ ತಮ್ಮ, ಇದೇ ನಿನ್ನ ಅಣ್ಣನ ಆಜ್ಞೆ. ಆಗಲಣ್ಣ, ನೀ ಹೇಳಿದಂತೆ ನಡೆದುಕೊಳ್ಳುತ್ತೇನೆ. ತಾಯಿಗೆ ಮಗನಾಗಿ, ಊರಿನ ನಾಗರಿಕರಿಗೆ ಕಿರಿಯನಾಗಿ, ಸೊಕ್ಕಿನ ಶ್ರೀಮಂತರಿಗೆ ಸಿಂಹ ಸ್ವಪ್ನವಾಗಿ, ಈ ನಮ್ಮ ದಿಂಡೂರ ಜನರ ಪ್ರೀತಿ ವಾತ್ಸಲ್ಯ ಗಳಿಸಿ ಸೇರಿಟ್ಟ ಸತ್ಯರಿಚಂದ್ರ ನಾನಾಗುವೆ. ಅಷ್ಟೇ ಅಲ್ಲಪ್ಪ ಮೈದನ, ಮಳ್ಳು ಹೆಣ್ಣೆ ಎಂಬ ಮಾಯಕ್ಕೆ ಮೋಹಕ್ಕೆ ನೀನು ಬಲಿಯಾಗಬಾರ್ದು. ನೀನು ಯಾರಿಗೂ ತಲೆ ಬಾಗದೆ ನೀನು ಈ ಸಮಾಜದಲ್ಲಿ ತಲೆ ಎತ್ತಿ ಬಾಳುವ ನಾಯಕ ನೀನಾಗಬೇಕೆನ್ನುವುದೇ ನಮ್ಮ ಆಸೆ. ಅದಾಗಲತ್ತಿಗೆ ನೀ ಹೇಳಿದಂತೆ ನೋಡಿಕೊಳ್ಳುವೆ. ಅಣ್ಣ ಎಂದು ಕರೆಯುವ ನನ್ನ ತಂಗಿಯರಿಗೆ ಅಣ್ಣನಾಗಿ, ತಮ್ಮ ಎಂದು ಕರೆಯುವ ನನ್ನ ಅಕ್ಕಂದರಿಗೆ ತಮ್ಮನಾಗಿ, ಅತ್ತಿಗೆ ನಿಮ್ಮಂತ ಮುತ್ತೈದರಿಗೆ ಮುದ್ದಿನ ಮಗನಾಗಿ, ಸೊಕ್ಕಿನ ಸ್ತ್ರೀಯರಿಗೆ ಸುಡುವ ಸೂರ್ಯನಾಗಿ ನಿಲ್ಲುವ ಅತ್ತಿಗೆ, ಈ ಸಮಾಜದಲ್ಲಿ ಸೋಲಿಲ್ಲದ ಸರದಾರನಾಗಿ. ತಮ್ಮ, ದುಷ್ಟರನ್ನು ಕಂಡು ದೂರ ಇರಿ ಎಂದು ಬಲ್ಲವರು ಹೇಳಿದ್ದಾರೆ. ಅದಕ್ಕಾಗಿ ನೀನು ಕೂಡ ದೂರ ಇರೋದು ಒಳ್ಳೆಯದು. ಯಾಕಣ್ಣ, ಏನಿನ ತಮ್ಮನ ಮೇಲೆ ನಿನಗೆ ಸಂಶಯವೇ? ಈತನು ಸಾಧಾರಣ ಸರದಾರಣ್ಣ. ಈ ಸೃಷ್ಟಿಯನ್ನೇ ನನ್ನ ಮೃಷ್ಟಿಯಲ್ಲಿ ಹಿಡಿಯಬಲ್ಲೆ, ಆ ಸೂರ್ಯ ಚಂದ್ರನೇ ತೇಜಿಸಬಲ್ಲೆ, ಸಮುದ್ರದಲ್ಲಿ ತಿಮಿಂಗಲನಂತೆ ಸಂಚರಿಸಿ ಅಗ್ನಿ ಅಲೆಗಳನ್ನೇ ಎಬ್ಬಿಸಬಲ್ಲೆ, ಗಂಡರಿಗೆ ಗಂಡ ಬೇರುಂಡ ನಾನಾಗದಿದ್ರೆ ನನ್ನ ಹೆಸರು ಸೂರ್ಯ ಸರದಾರ ಸತ್ಯರಾಜನೇ ಅಲ್ಲಣ್ಣ, ಸತ್ಯರಾಜನೇ ಅಲ್ಲ. ತಮ್ಮ, ಈ ನಿನ್ನ ಮಾತು ಕೇಳಿದರು
ಹಸುವಿದ್ದರೂ ಒಡಲು ಕೂಡ ಹಿಂಗ ಹೋಗುತ್ತದೆ ಈ ಹಸುವಿನ ಬಾಧೆ. ಅಣ್ಣ ಅತ್ತಿಗೆ ಇದೇ ಸಂತೋಷ ಸಮಯದಲ್ಲಿ ಎಲ್ಲರೂ ಸೇರಿ ಒಂದು ಗೀತೆ ಹಾಡೋಣ. ಅದಕ್ಕೇನಂತಪ್ಪ, ನಿನ್ನಿಷ್ಟದಂತೆ ಆಗಲಿ. ಬೆಳಗಿನ ಅಂಗಳದಲ್ಲಿ ಪ್ರೀತಿ ಸಂಚಾರ ದೇವರ ಭಕ್ತರಾಗಲೇಬೇಕು ಚಲುವ ನಮ್ಮಯ ಸಂಸಾರ. ಬೆಳಗಿನ ಅಂಗಳದಲ್ಲಿ ಅರಳಿದ ಪ್ರೀತಿ ಸಂಚಾರ ದೇವರ ಭಕ್ತರಾಗಲೇಬೇಕು ನಮ್ಮೊಳಗೆ ನಮ್ಮೊಳಗೆ ಸಾವಿರ ಕನಸಿದೆ ಕಣ್ಣೊಳಗೆ ಪ್ರತಿಫಲಿಸಲಿಗೆ ನಿರ್ಮಲ ಪ್ರೇಮಿದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು ಕೋಟಿ ಜನ ಬಂದರು ಕೋಟಿ ಗಮನು. ಬೆಳಗಿನ ಅಂಗಳದಲ್ಲಿ ಅರುಳು ಪ್ರೀತಿ ಸಂಚಾರ ದೇವರ ಬಂದರೆ ನೋಡಿರಬೇಕು ಆದರೆ ಕೃಷ್ಣನ ಪ್ರೇಮ ಕಾಲಡಿ ಮುದ್ದನ ಮನಸ್ಸು ನಮ್ಮ ಅಣ್ಣನ ಕೈ ಕೊಟ್ಟು ನಮ್ಮ ಅಮ್ಮನ ಕೈ ಕೊಟ್ಟು ಇಲ್ಲಿ ಸೀರೆ ಕೊಟ್ಟು ಇಲ್ಲಿ ಪ್ರೀತಿಯ ನೋಡ್ಸರು ಎಣ್ಣಗಳ ಕೌಲಲ್ಲಿ ಅಂಗಲಿಗೆ ಬೆಳಕೋ ಅಣ್ಣದ ಈ ಕೌಲಲ್ಲಿ ನಮ್ಮ ಗಟ್ಟಿಗೆ ಬೆಳಕೋ. ಅಣ್ಣ ನಮ್ಮ ಅಣ್ಣ ನಮ್ಮ ದೇವನು ಕೋಟಿ ಜನ್ಮ ಬಂದರು ಕೋಟಿ ಗಬ್ಬನು. ನೋಡಪ್ಪ, ನಿನ್ನಿಷ್ಟದಂತೆ ಹಾಡಿ ಕುಣಿದಿದ್ದೇವೆ. ಈಗಲಾದ್ರೂ ಹಸಿವೆ ಆಗಿರ್ಬೋದು. ಮೂವರು ಸೇರಿ ಮೊದಲು ಹೊಟ್ಟೆ ತುಂಬ ಊಟ ಮಾಡೋಣ. ಅತ್ತಿಗೆ ಊಟಕ್ಕೆ ಏನು ಮಾಡಿರುವೆ ಅತ್ತಿಗೆ? ಇವತ್ತು ನೋಡಪ್ಪ, ದಾನಲಿಂಗನ ಪ್ರಸಾದ ಬಂದಿದೆಯಲ್ಲ ಮನೆಗೆ, ಅದೇ ನಮಗೆ ಮಹಾಪ್ರಸಾದ. ಊಟ ಮಾಡೋಣ. ಹಾಗಾದ್ರೆ ನಡಿ ಅತ್ತಿಗೆ ಊಟ ಮಾಡೋಣ. ಆಯ್ತು.